ಆಯಲು ಇದು ಗುರುವಾರದ ಮೇಲಾಗಿರುತ್ತೆ. ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಮಾಡಬೇಕಿತ್ತು. ಸೊ ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ಗುರುವಾರ ಮಾತ್ರ ಮಿಸ್ ಮಾಡಲ್ಲ. ಸೊ ಹಾಗಾಗಿ ಇವತ್ತು ಪೂಜೆನ ಮುಗಿಸಿದ್ದಾದಮೇಲೆ ಇವತ್ತು ನಮ್ಮ ಮನೆಯವರು ಮೀಶೋದಲ್ಲಿ ಒಂದು ಪಾರ್ಸಲ್ನ ಬುಕ್ ಮಾಡಿದರು. ಸೊ ಹಾಗಾಗಿ ಅದು ಏನು ಪಾರ್ಸಲ್ ಅಂತ ಹೇಳ್ತೀನಿ ನೋಡಿ. ನನಗೆ ಗೊತ್ತೇ ಇರಲಿಲ್ಲ, ನಮ್ಮ ಮನೆಯವರು ನಿನಗೆ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ನನಗೆ ರಿಂಗ್ ಲೈಟ್ ಮತ್ತು ಟ್ರೈಪಾಡನ್ನ ಬುಕ್ ಮಾಡಿದರು. ಸೊ ನನಗಂತೂ ಇದನ್ನು ನೋಡಿ ತುಂಬಾ ಖುಷಿ ಆಗ್ತಿತ್ತು. ಯಾಕಂದರೆ ನಾನು ತುಂಬ ದಿನದಿಂದ ಹೇಳ್ತಾ ಇದ್ದೆ, ಸೊ ನನಗೆ ವೀಡಿಯೋ ಮಾಡೋಕ್ಕೆ ರಿಂಗ್ ಲೈಟ್ ಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನನಗೆ ಗೊತ್ತಿಲ್ಲದೆ ಇರೋ ಥರ ನಮ್ಮ ಮನೆಯವರು ಬುಕ್ ಮಾಡಿದರು. ಸೊ ಹಾಗಾಗಿ ನಾನು ಇಲ್ಲಿ ಪೂಜೆ ಮಾಡುವಾಗ ನಮ್ಮ ಮನೆಯವರು ಪಾರ್ಸಲ್ ಬಂದಿದೆ ಅಂತ ಹೋಗಿ ತೊಗೊಂಬಂದರು. ನನಗೆ ಇದು ನೀನೇ ಓಪನ್ ಮಾಡು ಅಂತ ಹೇಳಿದ್ರು. ಸೊ ಹಾಗಾಗಿ ಇದನ್ನು ಓಪನ್ ಮಾಡಿ ನೋಡಿದ ತಕ್ಷಣ ನನಗೆ ತುಂಬಾ ಖುಷಿ ಆಯಿತು. ಯಾಕೆ ಅಂತಂದರೆ ತುಂಬ ದಿನದಿಂದ ಹೇಳ್ತಿದ್ದೆ ಅಲ್ವಾ. ಸೊ ಹಾಗಾಗಿ ನಾನೇ ಬುಕ್ ಮಾಡ್ಬೋದಾಗಿತ್ತು. ನಮ್ಮ ಮನೆಯವ್ರು ನಾನು ಯಾವಾಗಲೂ ನೋಡಿಬಿಟ್ಟು ಚೆನ್ನಾಗಿರೋ ಕ್ವಾಲಿಟಿಯಲ್ಲಿ ಆಫರ್ ಇದ್ದಾಗ, ಕಾಂಬೋ ಆಫರ್ ಇದ್ದಾಗ ನೀನೇ ಮಾಡಿಕೊಡ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ನಮ್ಮ ಮನೆಯವರು ಇವತ್ತು ಬುಕ್ ಮಾಡಿದ್ರು. ಹಂಗಾಗಿ ಅದು ಬಂದಿತ್ತು. ನಮ್ಮ ಮನೆಯವ್ರು ತಂದು ನಾನೇ ಓಪನ್ ಮಾಡಿ ನೋಡಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಲೈಟಿಂಗ್ಸು, ಬೆಳಕಾಗಿರ್ಬೋದು. ನಾವು ಪ್ಲಸ್ ಮಾಡಿದ್ರೆ ಜಾಸ್ತಿ ಹೈಲೈಟ್ ಆಗುತ್ತೆ, ಮೈನಸ್ ಮಾಡಿದ್ರೆ ಕಡಿಮೆ ಆಗುತ್ತೆ. ನಮ್ಗೆ ಯಾವ ಇದ್ರಲ್ಲಿ ಬೇಕೋ ಆ ಕ್ವಾಂಟಿಟಿಲಿ ನಾವು ಇಟ್ಕೋಬೋದು. ಮತ್ತು ಇದರಲ್ಲಿ ಕಲರ್ ಸಹ ಚೇಂಜ್ ಮಾಡ್ಬೋದು. ನಿಮಗೆ ಆಲ್ಮೋಸ್ಟ್ ಎಲ್ಲ ಗೊತ್ತೇ ಇರೋದು. ತುಂಬ ಚೆನ್ನಾಗಿತ್ತು. ಇನ್ನು ಊಟಕ್ಕೆ ಇವತ್ತು ಹಸಿಕಾಳು ಸಾಂಬಾರು ಮತ್ತು ಮುದ್ದೆನ ಮಾಡಿದ್ದೀನಿ. ಯಾಕಂದರೆ ಮನೆಯವರು ಡ್ಯೂಟಿಗೆ ಹೋಗ್ತಾರೆ. ಸೊ ಹಂಗಾಗಿ ಟೈಮ್ ಆಗುತ್ತೆ ಅಂತಂದ್ಬಿಟ್ಟು ಬೇಗನೆ ಮಾಡಿಕೊಂಡೆ ಎಲ್ಲನ. ಇನ್ನು ಅಡುಗೆ ಆದ ತಕ್ಷಣ ನನಗೆ ಒಂದು ಅಭ್ಯಾಸ ಇದೆ, ಪಾತ್ರೆನೆಲ್ಲ ಆವಾಗಲೇ ಆ ಕ್ಷಣಕ್ಕೆ ಎಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಬೇಕು. ಸೊ ಹಂಗಾಗಿ ಅಡುಗೆ ಆದಮೇಲೆ ಎಲ್ಲ ನೀಟಾಗಿ ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಇನ್ನು ಊಟಕ್ಕೆ ಅಣ್ಣನೂ ಇವತ್ತು ಸ್ವಲ್ಪ ಬೇಗ ಬಂದಿದ್ದ. ಹಂಗಾಗಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದ್ರಲ್ಲಿರೋ ಖುಷಿ ಯಾವುದ್ರಲ್ಲೂ ಸಿಗಲ್ಲ. ಸೊ ಹಂಗಾಗಿ ನಾವು ಯಾವಾಗಲೇ ಊಟ ಮಾಡಿದ್ರು ಜೊತೆಯಲ್ಲೇ ಊಟ ಮಾಡೋದು. ಸೊ ಹಂಗಾಗಿ ಇದು ಇವತ್ತಿನ ನನ್ನ ವೀಡಿಯೋ ಆಗಿತ್ತು. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಥ್ಯಾಂಕ್ ಯು.